ಧನ್ಯನಾದೆನೋ ನಳದ ಮಾಯಂತಿಯರ ಇಳಿಯೊಳಗ ಹಿಡಿದು ನಾನು ಧನ್ಯನಾದೆನೋ ಜಗದಿ ಧನ್ಯನಾದೆನೋ ಓಹ ಎಳೆಯ ಪಾಲ ಬರುವನಂದು ನಳನ ಅವನ ನಿದ್ರೆಗೈಸಿ ಎಳೆಯ ಪಾಲ ಬರುವನಂದು ನಳನ ಅವನ ನಿದ್ರೆಗೈಸಿ ಧನ್ಯನಾದೆನೋ ಜಗದಿ ಧನ್ಯನಾದೆನೋ ನಳದ ಮಾಯಂತಿಯರ ಇಳಿಯೊಳಗ ಹಿಡಿದು ನಾನು ಧನ್ಯನಾದೆನೋ ಜಗದಿ ಧನ್ಯನಾದೆನೋ ಓಹ ಈಗ ನೋಡು ಧನ್ಯನಾದೆನು ಓ ನೀಚ ನಳನು ಸದಿ ಬದಿಗಳಿಬ್ಬರು ಈ ಮಾರ್ಗವಾಗಿ ಬರುತ್ತಿರುವರು ಬರಲಿ ಬರಲಿ ನನ್ನ ಮಾಯಾಶಕ್ತಿಯಿಂದ ನಾನು ಒಂದು ಹಾಲು ಚಾವಡಿಯನ್ನು ನಿರ್ಮಿಸಿ ದಮಯಂತಿಗೆ ಮನಸ್ಸನ್ನು ಕೆಡಿಸಿ ಓ ಚಾವಡಿಯಲ್ಲಿ ಆ ದಮಯಂತಿಯು ನಿದ್ರಿಸುವಂತೆ ಮಾಡಿ ಓ ನೀಚ ನಳನು ಆಕೆಯನ್ನು ಬೆಟ್ಟು ಹೋಗುವಂತೆ ಮಾಡುತ್ತೇನೆ ಬಿಡುವನೆ ನೋಡಿ ಚಲಿಸಿದ ಮೇಲೆ ಬಿಡುವನೆ ಜೈ ಸೂರ್ಯದೇವ ನೋಡು ದೇವಿ ಎಷ್ಟೊಂದು ಶೋಭಿತಮಯವಾಗಿರುವುದು ಈ ಅರಣ್ಯದಲ್ಲಿ ಈ ಮರದ ತಂಗಾಳಿಯಲ್ಲಿ ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಂಡು ಆ ಪರಮಾತ್ಮನನ್ನೇ ಜ್ಞಾನಿಸುತ್ತ ನಾವಿನ್ನು ಮುಂದಕ್ಕೆ ಹೋಗುವ ನಡೆಯಿದೆ ಸ್ವಾಮಿ ಅತ್ತ ನೋಡಿ ಪಾಳು ಚಾವಡಿ ನಮ್ಮ ಅರಮನೆಗಿಂತಲೂ ಚೆನ್ನಾಗಿ ಹೌದು ದೇವಿ ನನಗಾದರೂ ನಡೆಯಲು ಸಾಧ್ಯವಾಗುತ್ತಿಲ್ಲ ನಿದ್ರೆ ಆದರೂ ಬಹಳವಾಗಿ ಬಾಧಿಸುತ್ತಿರುವುದು ಇಲ್ಲಿ ಸ್ವಲ್ಪ ವಿಶ್ರಮಿಸಿಕೊಂಡು ಅನಂತರ ಮುಂದೆ ಹೋಗೋಣ ಸ್ವಾಮಿ ನಿನ್ನ ಇಚ್ಛೆ ಇದ್ದಂತಾಗಲೇ ದೇವಿ ಸ್ವಾಮಿ ಇಲ್ಲಿ ನಾನೇನೋ ಮಲಗಿಕೊಳ್ಳುವೆನು ಆದರೆ ಕಾಡು ಮೃಗಗಳ ಕಾಟವು ಬಹಳವಾಗಿರುವುದು ನಾನು ಇದಿದ್ರೆ ಮಾಡುವ ಸಮಯದಲ್ಲಿ ಕ್ರೂರ ಮೃಗಗಳು ಬಂದು ನನ್ನನ್ನು ಭಕ್ಷಿಸಿದರೆ ಆದ್ದರಿಂದ ನೀವು ನನ್ನನ್ನು ಎಡೆಬಿಡದೆ ರಕ್ಷಿಸಬೇಕು ದೇವಿ ದೇವಿ ಏಕೆ ಇಂತಹ ತುಚ್ಛ ಮಾತುಗಳನ್ನು ಆಡಿ ನನ್ನ ಮನಸ್ಸನ್ನು ನೋಯಿಸುತ್ತೇವೆ ನೀನು ನನ್ನ ಅರ್ಧಾಂಗಿ ಎನಿಸಿಕೊಂಡ ಮೇಲೆ ನಿನ್ನನ್ನು ಎಡೆಬಿಡದೆ ಕಾಪಾಡುವ ಭಾರ ನನ್ನದಾಗಿರುವುದು ವಿಶ್ರಮಿಸಿಕೊಂಡು ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಳ್ಳೋ ದೇವಿ ನಿಮ್ಮ ತಡೆಯನ್ನು ನನ್ನ ತಂದಿಂಬಾಗಿ ಮಾಡಿಕೊಡಿಸುತ್ತೇನೆ ಪ್ರಾಣೇಶ್ವರ ಸ್ವಲ್ಪ ವೇಳೆ ನಿಮ್ಮ ತೊಡೆಯನ್ನು ನನ್ನ ತಲೆದಿಂಬಾಗಿ ಕೊಡುವರಾಗಿ ದೇವಿ ಹಾಗೆ ಆಗಲೇ ಮಲಗಿ ನಿದ್ರಿಸು ಎಲೆ ಬಾಳ ಸುಳಿ ಎಂದದಿ ಪರಮಾತ್ಮ ಎಲೆ ಬಾಳ ಸುಳಿ ಎಂದದಿ ನಳಿನಾಕಿ ಮಲಗಿದಳು ನೆಲದಿ ಸುಲಲಿತ ಮುಖಿಯಲಿ ಸುಲಲಿತ ಮುಖಿಯಲಿ ಸುಖವ ಬಯಸುತ್ತಲೀ ನೆಲದಿ ಮಲಗಿದೆ ಪ್ರಿಯನೇ ಕೋಮಲವಾದ ತಲ್ಪದಲ್ಲಿ ಮಲಗಿ ನಿದ್ರಿಸುವ ನೀನು ಈ ಕಡುಕಾಡಿನಲ್ಲಿ ಕಲ್ಲು ಮುಳ್ಳುಗಳ ಮೇಲೆ ಮಲಗುವಂತಾಯಿತು. ಆ ಪರಮಾತ್ಮ, ಈಕೆಯ ಹಣೆಯಲ್ಲಿ ಏನು ಬರಹವನ್ನು ಬರೆದಿರುವೆ ಪರಮಾತ್ಮ. ವಿಧಿಲಿಖಿತಕ್ಕೆ ಯಾರೇನು ಮಾಡಲು ಸಾಧ್ಯವಿಲ್ಲ. ಬ್ರಹ್ಮನ ಬರಹವನ್ನು ಮೀರಲು ಯಾರಿಂದಲೂ ಸಾಧ್ಯವಿಲ್ಲ. ಪರಮಾತ್ಮನ ಇಚ್ಛೆ ಇದ್ದಂತಾಗಲಿ. ಈಕೆಯನ್ನು ಬಿಟ್ಟು ಹೋಗುವುದಕ್ಕೆ ನನಗೆ ತಕ್ಕ ಸಮಯ. ಬಿಟ್ಟು ಹೋಗದಿದ್ದರೆ ಶಿರಿಮಾಯೆಯು ಬಂದು ಭಂಗಪಡಿಸುವುದು. ಏನು ಮಾಡಲಿ? ಇಂದ್ರಾದಿ ಸೂರರ
ದಿಕ್ಪಾಲಕರ ತ್ರಯತ್ರಿಶ ಕೋಟಿ ದೇವತೆಗಳೇ ಎಲೆಯುವ ನಮ್ಮ ಪಕ್ಷಿಗಳಿಲ್ಲ. ಇಗೋ ಈ ನನ್ನ ಸುಮಕೋಮಲಿಯನ್ನು ನಿಮ್ಮ ಸನ್ನಿಧಿಯಲ್ಲಿ ಬಿಟ್ಟು ಹೋಗುತ್ತೇನೆ. ಈಕೆಗೆ ಯಾವ ವಿಧವಾದ ತೊಂದರೆಯೂ ಬಾರದಂತೆ ಕಾಪಾಡುವ ಭಾರ ನಿಮ್ಮದಾಗಿದೆ. ಯಾ ಪರಮಾತ್ಮ, ಹೇಗೆ ತಾನೇ ಬಿಟ್ಟು ಹೋಗಲಿ ಜಗದೀಶ್ವರ, ಮುಂದೇನು ಗತಿ? ಜಗಜ್ಜನನೇ ಸುಖವಾಣಿ ಕಲ್ಯಾಣಿ, ಜಗಜ್ಜನನೇ ಆಕಾಶವೇಣಿಯೇ, ವನಮೃಗ ಪಕ್ಷಿಗಳಿರ, ಇದು ನಿಮ್ಮ ಸನ್ನಿಧಿಯಲ್ಲಿ ಈ ನನ್ನ ಸುಮಕೋಮಲೆಯನ್ನು ಬಿಟ್ಟು ಹೋಗುತ್ತೇನೆ. ಈಕೆಗೆ ಯಾವ ವಿಧವಾದ ತೊಂದರೆಯೂ ಬಾರದಂತೆ ಕಾಪಾಡುವ ಭಾರ ನಿಮ್ಮದಾಗಿರುವುದು. ಇದು ಖಂಡಿತವಾಗಿ ಬಿಟ್ಟು ಹೋಗುತ್ತೇನೆ. ಹಾ ಪರಮಾತ್ಮ, ಹೇಗೆ ತಾನೇ ಬಿಟ್ಟು ಹೋಗಲಿ? ಪರಮ ಪಾವನ ಶೌರ್ಯ ನೀನೆ ಪಾಲಿಸೋ, ಪರಮ ಪಾವನ ಶೌರ್ಯ ಪರಮ ವನಿತೆಯಾಳ ಪರದೇಶಿ ಮಾಡಿದೆನೋ, ಪರಮ ವನಿತೆಯಾಳ ಪರದೇಶಿ ಮಾಡಿದೆನೋ, ಪರಮ ಪಾವನ ಶೌರ್ಯ ನೀನೆ ಪಾಲಿಸೋ. ಅಡವಿ ಪಾಲು ಮಾಡಿದೇನೋ ಪರಮಾತ್ಮ, ಅಡವಿ ಪಾಲು ಮಾಡಿದೇನೋ ಪರಮ ಪಾಪಿಯಾದ ನಾನು,
ಅರಗರ ಇದೆ ನನ್ಯಾಯವೋ ಅರಗರ ಇದೆ ನನ್ಯಾಯವೋ ಅರಣ್ಯವಾಸವಾದರೂ ಅಡವು ಬಿಡಲಿಲ್ಲವೇ ಮಹಾತ್ಮ ದರೆಯೊಳಗೆ ನಿನಗೆ ನಾನೇನೋ ಪರಮಾತ್ಮ ದರೆಯೊಳಗೆ ನಿನಗೆ ನಾನೇನೋ ಅಪರಾಧವನ್ನು ಮಾಡಿಗೆ ಏ ಸೂರ್ಯತನಯ ಪಾರ್ವತಿ ವಲ್ಲಭ ಗೌರಿ ಮನೋಹರ ಶ್ರೀರಾಜ, ನಿನಗೆ ನಾನು ಮಾಡಿದ ಅಪರಾಧವೇನು ತಂದೆ? ನನ್ನನ್ನು ಇಂಥ ಕಠಿಣವಾದ ಕಷ್ಟಕ್ಕೆ ಗುರಿ ಮಾಡಬಹುದೇ? ಹಾ ಪರಮಾತ್ಮ, ಇದು ನಿನ್ನ ಪಾದ ಸಾಕ್ಷಿಯಾಗಿ ಬಿಟ್ಟು ಹೋಗುತ್ತೇನೆ. ಅಯ್ಯೋ, ನಿನ್ನ ಪಾದ ಸಾಕ್ಷಿಯಾಗಿ ಬಿಟ್ಟು ಹೋಗುತ್ತೇನೆ. ಏನೇ ಸುಂದರಾಂಗಿಯೋ ಇವಳೇನೇ ಸುಂದರಾಂಗಿಯೋ ಪೀನಾಂಕ ಬಾವದು ಈ ರೀತಿ ಕಾಮಲೆ ಏನೇ ಸುಂದರಾಂಗಿಯೋ ಇವಳೇನೇ ಸುಂದರಾಂಗಿಯೋ. ಓ ಹಾ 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 ನಾರೀಸಿ ರೋಮಾನಿ ಮೋರನರಾಗಿನೆ ನಾರೀಸಿ ರೋಮಾನಿ ಮೋರನರಾಗಿನೆ ಧೀರೆ ಗಂಭೀರೆ ಗುಣಕಾರಿ ಸುಂದರಿ ಏನೇ ಸುಂದರಾಂಗಿಯೋ ಇವಳೇನೇ ಸುಂದರಾಂಗಿಯೋ. ಏನು ಸೌಂದರ್ಯ, ಏನು ಲಾವಣ್ಯ! ಇಂತಹ ಸುಂದರಾಂಗಿಯನ್ನು ಇಂದ್ರಾದಿ ದೇವತೆಗಳೆಲ್ಲರೂ ಓಹಿಸದೆ ಬಿಟ್ಟಿರುವರಲ್ಲ. ಅವರೆಲ್ಲರೂ ಎಂತಹ ನೀಚರಾಗಿರಬಹುದು. ಇರಲಿ ಇರಲಿ, ಪತಿಯನ್ನು ಹೊಗಲಿದೆನೆಂಬ ಪರಿತಾಪದಿಂದ ಕಷ್ಟಪಡುತ್ತಾ ಬರುತ್ತಿರುವಳು. ಬರಲಿ ಬರಲಿ, ನನ್ನ ಮಾಯಾಶಕ್ತಿಯಿಂದ ನಾನು ಒಂದು ಗಡಸರ್ಪವನ್ನು ನಿರ್ಮಿಸಿ ಆ ಗಡಸರ್ಪವು ಅವಳ ಕಾಲಿಗೆ ಸುತ್ತುವಂತೆ ಮಾಡಿ ಅವಳಿಗೆ ತಕ್ಕ ಮಾನಭಂಗವನ್ನೇ ಮಾಡಿಸುತ್ತೇನೆ. ಬಿಡುವೆನೆ, ನಾನು ಚಲಿಸಿದ ಮೇಲೆ ಬಿಡುವೆನೆ. ಜೈ ಸೂರ್ಯದೇವ. ಸ್ವಾಮಿ ಪ್ರಾಣೇಶ್ವರ, ಎಲ್ಲಿರುವಿರಿ ಕಾಂತ? ಓ, ನಾನು ಹಸುವಿನಿಂದ ಬಳಲುವೆಲೆಂದು ನನ್ನ ಸ್ವಾಮಿಯು ಗೆಡ್ಡೆ ಗೆಣಸುಗಳನ್ನು ಕಿತ್ತು ತರಲೆಂದು ಹೋಗಿರಬಹುದೇ? ಓ, ನನ್ನನ್ನು ಸಂತೋಷಪಡಿಸಲೆಂದು ಪುಷ್ಪಗಳನ್ನು ತಂದು ನನ್ನ ಮುಡಿಗೇರಿಸಲೆಂದು ಹೋಗಿರುವರೆ. ಪ್ರಾಣಕಾಂತ, ಮನೋಹರ, ಎಲ್ಲಿರುವಿರಿ ಸ್ವಾಮಿ? ಮಾತನಾಡಿ. ಪ್ರಾಣೇಶ್ವರ, ಮನೋಹರ, ನನ್ನ ಸ್ವಾಮಿಯು ನನ್ನ ಸೀರೆ ಸೆರಗನ್ನು ಹರಿದುಕೊಂಡು ಹೋಗಿರುವರು. ಪ್ರಾಣೇಶ್ವರ, ಮನೋಹರ, ಎಲ್ಲಿರುವಿರಿ ಸ್ವಾಮಿ? ನನ್ನ ಸ್ವಾಮಿಯು ನನ್ನನ್ನು ಬಿಟ್ಟು ಹಗಲಿದರೆ ಮನೋಹರ, ನೀನೆಲ್ಲಿಗೆ ಪೋದೆಯೋ ಮನೋಹರ, ನೀನೆಲ್ಲಿಗೆ ಪೋದೆಯೋ? ನೀನೆಲ್ಲಿಗೆ
ನನ್ನನ್ನು ಬಿಟ್ಟು ಹೋಗಬಹುದೇ ಸ್ವಾಮಿ? ಏಕೆ ಈ ರೀತಿ ಮಾಡಿದರೆ? ನಾನಾದರೂ ಈ ಕಾಡಿನಲ್ಲಿಯೇ ಅಲಿಯುತ್ತಿರುವೆನು, ಹಾಗೆ ಇನ್ನು ಮುಂದೆ ಹೋಗುವೆನು. ಪ್ರಾಣೇಶ್ವರ, ನೀಯನ್ನ ಪ್ರಾಣ ಜ್ಯೋತಿ, ನಿನಗಾಗಿ ನನ್ನ ಪ್ರೀತಿ. ನೀಯನ್ನ ಪ್ರಾಣ ಜ್ಯೋತಿ, ನಿನಗಾಗಿ ನನ್ನ ಪ್ರೀತಿ. ನೀನೇಕೆ ನನ್ನ ಮರೆತೆ, ಹಿಂದೆ ತಗಿಂದ ಸುತ್ತಿಕೊಳ್ಳುತ್ತಿರುವರಲ್ಲ ಪರಮಾತ್ಮ, ಮುಂದೇನು ಗತಿ? ಪ್ರಾಣೇಶ್ವರ, ನನ್ನನ್ನು ಹೊಟ್ಟೆಯಾಗಿ ಬಿಟ್ಟು ಹೋಗಲು ಇಂತಹ ಕಷ್ಟವನ್ನು ಅನುಭವಿಸುವಂತಾಯಿತು. ಪ್ರಾಣಕಾಂತ ಎಲ್ಲಿರ್ರಿ? ಈ ಸರ್ಪದ ನಿಬಂಧನೆಯನ್ನು ಸಹಿಸಲಾರನು. ಮನೋಹರ, ಪರಮಾತ್ಮ, ದೈವವೇ, ಈ ಸರ್ಪವು ನನ್ನನ್ನು ಬಾಧಿಸುತ್ತಿರುವುದು. ಏನು ಮಾಡಲಿ? ಅಯ್ಯೋ ದೈವವೇ, ಪರಮಾತ್ಮ, ಅಯ್ಯೋ ದೈವವೇ, ಪರಮಾತ್ಮ, ಕಾಪಾಡು ತಂದೆ, ಕಾಪಾಡು. ಪರಮಾತ್ಮ, ಕಾಪಾಡು ತಂದೆ, ಕಾಪಾಡು. ಈ ಅಘೋರವಾದ ಅರಣ್ಯದಲ್ಲಿ ಬೇಟೆಯನ್ನು ಆಡುವೆನು. ಆಹಾ, ಇದೇನಿದು? ಈ ಅಘೋರವಾದ ಅರಣ್ಯದಲ್ಲಿ ಓರ್ವ ಸ್ತ್ರೀಯ ಧ್ವನಿಯು ಕೇಳಿ ಬರುತ್ತಿದೆಯಲ್ಲ. ಇರಲಿ ಇರಲಿ,
ಇನ್ನು ಮುಂದೆ ಹೋಗಿ ನೋಡುವೆನು. ಪರಮಾತ್ಮ ಕಾಪಾಡು ತಂದೆ, ಕಾಪಾಡು. ಯಾರೋ ಈ ವನದಲ್ಲಿರುವಳು ಮಾತನಾಡಬಾರದೆ. ಯಾರೋ ಈ ವನದಲ್ಲಿರುವಳು ಮಾತನಾಡಬಾರದೆ. ಕಾಮಿನಿಯ ಧ್ವನಿಯ ಕೇಳಿ, ಕಾಮಿನಿಯ ಧ್ವನಿಯ ಕೇಳಿ ತಮನು ಬಾಧಿಸುವನು, ತಮನು ಬಾಧಿಸುವನು. ಪ್ರೇಮದಿಂದ ಇವಳ ಸೇರಿ, ಪ್ರೇಮದಿಂದ ಇವಳ ಸೇರಿ ತಮನನ್ನೇ ಜಯಿಸುವೇನು. ಯಾರೋ ಈ ವನದಲ್ಲಿರುವಳು ಮಾತನಾಡಬಾರದೆ. ಪರಮಾತ್ಮ ನನ್ನನ್ನು ಕಾಪಾಡುವರು ಇಲ್ಲಿ ಯಾರೂ ಇಲ್ಲವೇ? ಆಹಾ, ಎಂತಹ ಸೌಂದರ್ಯ, ಎಂತಹ ಲಾವಣ್ಯ. ಕಾಮಿನಿ ತೋರುವ ಲಕ್ಷ್ಮೀ ದೇವಿ ಎಂದೇ, ಕಾಮಿನಿ ತೋರುವ ಲಕ್ಷ್ಮೀ ದೇವಿ ಎಂದೇ. ಆ ಕಾಮನ ಸತಿಯಂತೆ ದೇವಬಾಮಿನಿಯಂತೆ. ಕೋಮಲೆಯ ಶಿರಸ್ಸ ಮುಖದೋಳ್, ಕೋಮಲೆಯ ಶಿರಸ್ಸ ಮುಖದೋಳ್ ಕಾಮಿತ ಪರದಂತೆ ನಾಗ ಕನ್ನಿಕೆಯಂತೆ. ಪರಮಾತ್ಮ ಕಾಪಾಡು ತಂದೆ, ಕಾಪಾಡು. ಅಯ್ಯೋ ಆಹಾ, ದೇವರೇ. ಎಂತಹ ಸೌಂದರ್ಯ, ಎಂತಹ ಲಾವಣ್ಯ. ಇಂತಹ ಸೌಂದರ್ಯವು ರತಿ ರಂಭಾದ ಸ್ತ್ರೀಯರಲ್ಲಿಯೂ ಇಲ್ಲ. ತಿಳಿದೆನು. ಈಕೆಯು ಈ ಗಡ ಸರ್ಪವನ್ನು ಕಂಡು ಬಹಳ ಎದಿರುವಳು. ಇರಲಿ, ಇದನ್ನು ಸಂಭವಿಸಿ ಈಕೆಯನ್ನು ನನ್ನವಳನ್ನಾಗಿ ಮಾಡಿಕೊಳ್ಳುವೆನು. ಎದಕ್ಕೆ ಎದರುವೆ ಕೋಕಿಲ ವಾಣಿಯೇ, ಎದಕ್ಕೆ ಎದರುವೆ ಕೋಕಿಲ ವಾಣಿಯೇ. ನಿನ್ನಲೆಂದು ನಿನ್ನ ನೀರ ನಾನು, ಅರೆ ನಿನ್ನಲೆಂದು ನಿನ್ನಲೆಂದು ಮಿರಿದಾರದೆ ಸುಖವಾದೋ ಏನೀಗ, ಮಿರಿದಾರದೆ ಸುಖವಾದೋ ಏನೀಗ. ಎದಕ್ಕೆ ಎದರುವೆ ವಾಣಿಯೇ, ಎದಕ್ಕೆ ಎದರುವೆ. ಎಲೆ ಪ್ರೇಯಸಿ, ಈ ಅಘೋರವಾದ ಸರ್ಪವನ್ನು ಸೀಡಾಗಿ ಛೇದಿಸುವೆನು. ಪರಮಾತ್ಮ ಕಣ್ಣು ತೆರೆದು ನೋಡು, ನನ್ನನ್ನು ಸೇರಿ ಸುಖ ಪಡುವಂತನಾಗು. ಪರಮಾತ್ಮ, ನನ್ನ ಕಷ್ಟವೂ ಪರಿಹಾರವಾಯಿತು. ಇನ್ನು ಮುಂದೆ ನನ್ನ ಕಾಂತರನ್ನು ಹುಡುಕಿಕೊಂಡು ಈ ಮಾರ್ಗವಾಗಿ ಹೋಗು. ಎಲ್ಲ ಪ್ರೇಯಸಿ, ಎಲ್ಲಿ ಹೋಗುವೆ? ನಿಲ್ಲು. ಅಯ್ಯೋ
ನಿಂದಿಸದಿದ್ದೊಡೆ ಪ್ರೇಸಿ ಸವಿತಾ ನಿಂದಿಸದಿದ್ದೊಡೆ ಭೂಮಿಯೋಳಾನ್ ಹುಟ್ಟಿದ್ದಕ್ಕೆ ಸಾರ್ಥಕ ಮೌದೇ ಪ್ರೇಸಿ ಇವಳೇ ನಂಬೆನು ಈ ಚೆಲುವೆ ಈ ನಾರಿ ಸಿರೋ ಮಾಡಿ ಮಾರಾಗಿಣಿ ಮಾಡಿ ಇವಳೇ ನಂಬೆನು ಈ ಚೆಲುವೆ ಈ ನಾರಿ ಸಿರೋ ಮಾಡಿ ಮಾರಾಗಿಣಿ ಮಾಡಿ ಈ ನೀರೇ ಮನೋಹರಿ ನೀರೇ ಮನೋಹರಿ ಬಿಂಬದಲ್ಲಿ ಬಾ ಸುಂದರಿ ಮನೋಹರಿ ಬಿಂಬದಲ್ಲಿ ಬಾ ಸುಂದರಿ ಸೌಂದರ್ಯ ಲಾವಣ್ಯ ಸೌಂದರ್ಯ ಲಾವಣ್ಯ ಈ ಮೋಹವ ಇವಳೇ ನಂಬೆನು ಈ ಚೆಲುವೆ ಈ ನಾರಿ ಸಿರೋ ಮಾಡಿ ಮಾರಾಗಿಣಿ ಮಾಡಿ ಎಲೆ ಪ್ರೇಸಿ ನೀನು ಎಲ್ಲೂ ಹೋದರೂ ನಾನು ಬಿಡುವುದಿಲ್ಲ ನನ್ನನ್ನು ಸೇರಿ ಸುಖ ಪಡುವಂತಳಾಗು ಶಬರನೆ ಕೇಳಯ್ಯ ಶಬರಾನಿ. ಪ್ರೇಸಿ ರಮಣೆ ಬಿಡೆ. ಅಯ್ಯ ಶಬರನೆ, ನನ್ನ ಮಾತನ್ನು ಕೇಳು. ಆಪತ್ಕಾಲದಲ್ಲಿ ಕಾಪಾಡಿದರು, ಅನ್ನ ಹೆತ್ತವರನ್ನು ತಂದೆ ಎಂದು ಕರೆಯುವರು. ಯಾರು ನಿನ್ನ ತಂದೆಯೋ? ನಾನು ನಿನ್ನ ಪ್ರಿಯತಮನು. ಛೇ ಛೇ, ನೀನು ನನ್ನ ತಂದೆಗೆ ಸಮಾನರಾದ್ದರಿಂದ ನಾನು ನಿನ್ನಲ್ಲಿ ನಾನ್- ಬೇಡಿಕೊಳ್ಳುವೆನು. ನನ್ನನ್ನು ಹೋಗಲು ಬಿಡು. ಎಲ್ಲೂ ಹೋಗವೆ ನಿಲ್ಲು. ನನ್ನನ್ನು ಸೇರಿ ಸುಖ ಪಡುವಂತಳಾಗು. ಛೇ ಛೇ ಛೇ. ನನ್ನ ಅತಿಗೋವಾಗಿ ಬಾರಿಸೋನು ನನ್ನ ನನ್ನ ಅತಿಗೋವಾಗಿ ಬಾರಿಸೋನು ನನ್ನ ಸಾರಸಾಕ್ಕೆ ಸಾರಿ ಬಾರಲೆ ಸಾರಸಾಕ್ಕೆ ಸಾರಿ ಬಾರಲೆ ನೀನು ನಿನ್ನನ್ನು ವಹಿಸುವಿನೀಗ ಅದಿಗೋವಾಗಿ ಬಾರಿಸೋನು
ಬಾಧಿಸುವನು. ಆ ಮನ್ಮಥನ ತಾಪವು ನಿನ್ನಿಂದಲೇ ತೀರಬೇಕು. ಬಾ, ಈ ಧೀರ ವೀರ ಶೂರ ನಾದ ಶಬನನ್ನು ಒರೆಸಿ ಸುಖ ಪಡುವಂತರಾಗು. ನಿನ್ನ ಸಹೋದರಿ ಎಂದು ತಿಳಿದು ನನ್ನನ್ನು ಕಳಿಸಬಾರದೆ. ಯಾವ ಸಹೋದರಿಯೋ? ಅಯ್ಯೋ ಪರಮಾತ್ಮ. ಚಪಲತೆಯೇ ನೀಡೋ ಸಾಕೋ ಪರಮಾತ್ಮ ಪ್ರಾಣದಾತ ಎಂದಿರುವೆ. ಚಪಲತೆಯೇ ನೀಡೋ ಸಾಕೋ ಚಪಲ ಚಿತ್ತರಾಗಿ ನಿನ್ನ ಯೌವನವನ್ನು ಈ ಕಾಡಿನಲ್ಲಿ ಬಿದ್ದ ಬೆಳದಿಂಗಳಿನಂತೆ ಏತಕ್ಕೆ ಹಾಳು ಮಾಡುವೆ. ಬಾ, ಈ ಧೀರ ವೀರ ಶೂರನಾದ ಶಬನನ್ನು ಒಲಿಸಿ ಸುಖ ಪಡುವಂತರಾಗು. ಪಾಪಿ, ಬಿಡು ಬಿಡು ನುಡಿಯ ಚೀ ಚೀ ಚೀ. ನಾನು ಹೇಳಿದ ನೀತಿ ವಚನವೆಲ್ಲವೂ ನೀರಿನಲ್ಲಿ ಹೋಮ ಬೆರೆಸಿದಂತಾಯಿತು. ನೀನು ಕೆಡುವ ಕಾಲ ಒದಗಿರುವುದು ಯಾರಿಗೆ ಕೆಡು? ಯಾರಿಗೆ? ಭ್ರಾಂತಿ ಇದೇನೆ, ಭ್ರಾಂತಿ ಇದೇನೆ, ಭ್ರಾಂತಿ ಇದೇನೆ, ಭ್ರಾಂತಿ ಇದೇನೆ, ಕಾಂತರನ್ನು ಸ್ಮರಿಸುವಂತ ಭ್ರಾಂತಿ ಇದೇನೆ, ಭ್ರಾಂತಿ ಇದೇನೆ. ಹೇಳಿ ಮನಸ್ಸನ್ನು ಹಿಡಿದು ಕೂಡಲಿಲ್ಲ.
ಪ್ರೇಸಿ ಪ್ರಾಣಕಾಂತ ಮುಂದೆ ಕಾಂತನು ಕಾಂತನು ಎಂದು ಮೃತ ಹೇತಕ್ಕೆ ಮಾತನಾಡುವೆ. ಈ ಸೌಂದರ್ಯತೆಯನ್ನು ಈ ಹಗೋರವಾದ ಅರಣ್ಯದಲ್ಲಿ ಬಿಟ್ಟಿ ಹೋಗಿದವನು ಕಾಂತನೇ. ಛ ಬಿಡು ಬಿಡು, ಬಾ ಬಾ. ಈ ಧೀರನಾದ ಶೂರನಾದ ಪರಾಕ್ರಮಿಯಾದ ಶಬನನ್ನು ವಹಿಸಿ ಸುಖ ಪಡುವಂತಳಾಗು. ಅಯ್ಯೋ ದುಷ್ಟನೇ, ಈ ರೀತಿಯಾಗಿ ಎಷ್ಟು ವಿನಯದಿಂದ ಹೇಳಿದರೂ ನೀನು ಕೇಳುತ್ತಿಲ್ಲ. ನೀನು ಕೆಡುವುದಕ್ಕೆ ಕಾಲ ಒದಗಿರುವುದು. ನನ್ನ ಮಾತನ್ನು ಇಲ್ಲಿಂದ ಹೊರಟು ಹೋಗು. ಯಾರಿಗೆ ನನ್ನ ಜೊತೆಗೆ ಬರಲೇಬೇಕು. ಛೀ ಛೀ ಪಾಪಿಯೇ. ನೀನು ನನ್ನ ಜೊತೆ ಬರದೆ ಹೋದಲ್ಲಿ ನಿನ್ನನ್ನು ಬಕ್ಕರವಾಗಿ ಸೆಳೆದುಕೊಂಡು ಹೋಗುವೇನು. ಯಾವ ತಡೆಯುವ ನೋಡುವೇನು. ಓ ದೀನರನ್ನು ಕಾಪಾಡ ಪಾರ್ವತಿ ರಮಣ, ನಂಬಿದೆನು ನಿನ್ನ ಚರಣ. ಪಾಪಿಷ್ಟನೇ, ನಾನು ಹೇಳಿದ ವಚನವೆಲ್ಲವೂ ಮುಗಿಯಿತು. ಇನ್ನು ನೀನು ಸಾಯುವುದಕ್ಕೆ ಸಿದ್ಧನಾಗು. ನಾನು ಪತವ್ರತಿ ಆಗಿರುವುದೇ ಸತ್ಯವಾದೊಡೆ. ಈ ನೀಚನ ದೇಹವು ಸುಟ್ಟು ಭಸ್ಮವಾಗಿ ಹೋಗಲಿ. ಪರಮಾತ್ಮ ಪರಮಾತ್ಮ ಪರಮಾತ್ಮ, ನನ್ನ ಶಾಪದಿಂದ ಈ ನೀಚನು ಹತನಾದರು. ಈ ಪಾಪವನ್ನು ನಾನು ಎಲ್ಲಿ ಕಳೆಯಲಿ? ಪರಮಾತ್ಮ, ಆಗಲಿ. ನನ್ನ ಕಾಂತನನ್ನು ಹುಡುಕಿಕೊಂಡು ಮುಂದೆ ಹೋಗುವೆನು. ಮನವೇ ಶಿವನ ನಾಮಾವಳೆ ನುಡಿ ಮನವೇ ಶಿವನ ಶಿವನ ಜನ್ಮ ಜನ್ಮಗಳ ಪವನಯ ದಾಟಿಸೆ ಜನ್ಮ ಜನ್ಮಗಳ ಪವನಯ ದಾಟಿಸೆ ಮರಳಿ ಮರಳಿ ಬಾರದು ಎನಗೆ ನುಡಿ ಮನವೇ ಶಿವನ ನಾಮಾವಳಿ ನುಡಿ ಮನವೇ ಶಿವನ ಶಿವನ ದೇವನ ರೂಪವ ಕಣ್ಣಲ್ಲಿ ತುಂಬೆ ದೇವನ ರೂಪವ ಕಣ್ಣಲ್ಲಿ ತುಂಬೆ ಜೀವನ ಎಂಬುದು ಪಾವನ ಮಾಯೆ
ಜೀವನ ಎಂಬುದು ಪಾವನ ಮಾಯೆ. ಜನ್ಮ ಜನ್ಮಗಳ ಪವನಯ ದಾಟಿದೆ, ಜನ್ಮ ಜನ್ಮಗಳ ಪವನಯ ದಾಟಿದೆ. ಮರಳಿ ಮರಳಿ ಬಾರದು ಎನಗೆ, ಮರಳಿ ಮರಳಿ ಬಾರದು ಎನಗೆ. ನುಡಿ ಮನವೇ ಶಿವನ ನಾಮಾವಳೆ, ನುಡಿ ಮನವೇ ಶಿವನ ಶಿವನ. ಚಂದ್ರಶೇಖರ ಸಲಹೋಯಾನನ, ಚಂದ್ರಶೇಖರ ಸಲಹೋಯಾನನ. ಜೀವನ ಎಂಬುದು ಪಾವನ ಮಾಯೆ, ಜೀವನ ಎಂಬುದು ಪಾವನ ಮಾಯೆ. ನುಡಿ ಮನವೇ ಶಿವನ ನಾಮಾವಳೆ, ನುಡಿ ಮನವೇ ಶಿವನ ಶಿವನ. ಅಮ್ಮ, ನೀನು ಯಾರು? ಈ ಹರಣ್ಯದಲ್ಲಿ ಈ ಮಧ್ಯರಾತ್ರಿಯ ಸಮಯದಲ್ಲಿ ಓರ್ವಲೆ ಬರಲು ಕಾರಣವೇನು ತಾಯಿ? ಪೂಜ್ಯರ ಪಾದಗಳಿಗೆ ನಮಸ್ಕರಿರು. ಅಮ್ಮ, ನಿನಗೆ ಮಂಗಳವಾಗಲಿ. ಪೂಜ್ಯರಿ, ನಿಸದಾಪುರವನ್ನು ಪರಿಪಾಲಿಸುವ ನಳಚಕ್ರವರ್ತಿಯ ಪತ್ನಿಯಾದ ನನ್ನನ್ನು ದಮಯಂತಿ ಎಂದು ಕರೆಯುವರು. ನಾನು ಅನೇಕ ಕಷ್ಟಗಳನ್ನು ಅನುಭವಿಸ ಈ ಮಾರ್ಗವಾಗಿ ನನ್ನ ಕಾಂತನನ್ನು ಹುಡುಕಿಕೊಂಡು ಬಂದೆನು. ಗುರುಗಳಾದ ನೀವು ನಿಮ್ಮ ಜ್ಞಾನ ದೃಷ್ಟಿಯಿಂದ ತಿಳಿಸಬೇಕೆಂದು ಬೇಡಿಕೊಳ್ಳುವನು ಗುರುವೇ. ಅಮ್ಮ, ಯೋಗ ದೃಷ್ಟಿಯಿಂದ ನೋಡುವೆನು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅಮ್ಮ, ಯೋಗ ದೃಷ್ಟಿಯಿಂದ ನೋಡಿದೆನು. ಈ ಕಷ್ಟಗಳಲ್ಲೂ ಆ ಮಹಾತ್ಮನಿಂದ ಉಂಟಾಗಿರುವ ಕಷ್ಟಗಳು. ಅಮ್ಮ, ನಿಮ್ಮ ರಾಜ್ಯವು, ನಿಮ್ಮ ಪತಿಯು, ನಿಮ್ಮ ಪುತ್ರರು, ನಿಮ್ಮ ರಾಜ್ಯವು ನಿಮ್ಮ ವಶವಾಗುವುದು. ಈ ಮಾರ್ಗವಾಗಿ ಹೋದರೆ ಸತ್ಯಪುರ ಎಂಬ ಪಟ್ಟಣವಿರುವುದು. ನೀವಿನ್ನು ಅಲ್ಲಿಗೆ ಹೋದರೆ ನಿಮಗೆ ಶುಭವಾಗುವುದು. ಧನ್ಯಳಾದೆನು. ನಾನಿಲ್ಲಿ ಹೋಗಿ ಬರುತ್ತೇನೆ. ಅಮ್ಮ, ನಿಮಗೆ ಮಂಗಳವಾಗಲಿ. ಹೋಗಿ ಬನ್ನಿ. ಕಾಂತೆ ಅಯ್ಯೋ ಎನ್ನಯ ರಮಣೆ, ಅಯ್ಯೋ ನೀನೆಲ್ಲಿರುವೆಯೇ. ಓ ಪ್ರಿಯ ಮನೋಹರಿ ದಮಯಂತಿ, ಅಯ್ಯೋ ಎನ್ನಯ ಕಾಂತೆ, ಅಯ್ಯೋ ಎನ್ನಯ ರಮಣೆ, ಅಯ್ಯೋ ನೀನೆಲ್ಲಿರುವೆಯೇ. ಆಯಾ ತಾಕಿಯ ನಿನ್ನ ಕಾಯೂರ ನಾನೆಂದು
ನಂಬಿದ ಸತಿಯಾದ ನಿನ್ನನ್ನು ಈ ಅರಣ್ಯ ಪಾಲು ಮಾಡಿ ಈ ಪಾಪಿಯಾದ ನತದುಷ್ಟನಾದ ನಳನು ಇನ್ನೂ ಜೀವದಿಂದಿರುವನೇ. ಛೀ ಛೀ, ಈ ಪಾಪಿ ದ್ರಾಗವನ್ನು ನಿಲ್ಲಿಸಬಾರದು, ಈ ಪಾಪಿ ದ್ರಾಗವನ್ನು ನಿಲ್ಲಿಸಬಾರದು. ಇನ್ನು ಈ ಘೋರವಾದ ಅರಣ್ಯದಲ್ಲಿ ಈ ವೃಕ್ಷಾಗ್ರವನ್ನು ಹತ್ತಿ ಮೇಲಿಂದ ಕೆಳಗೆದ್ದು ಪ್ರಾಣತ್ಯಾಗ ಮಾಡುವುದೇ ಖಚಿತ. ಪರಮಾತ್ಮ, ನನಗೆ ಪುನಃ ದರ್ಶನವನ್ನು ಕೊಟ್ಟೆ ಯಾಕಂದೆ. ಶೇಷನ ದೇವನೇನು ಕಾಪಾಡು ನನ್ನನ್ನು, ಕಾಗವಾಗನಾನೇ ಕಾಪಾಡಯ. ಭಕ್ತಿಯಂತೆ ಪೂಜೆಯಂತೆ ಒಂದು ಗರಿಯೇನ, ಭಕ್ತಿಯಂತೆ ಪೂಜೆಯಂತೆ ಒಂದು ಗರಿಯೇನ, ಪಾಪವಂತೆ ಪುಣ್ಯವಂತೆ ಕಾಣೇನಯ್ಯ. ಶೋಧನಾಗಿ ಪೂಜೆಗೈವೆ ಒಲುಮೆಯಂತೆ ನೀನುಗೈದು, ಶೋಧನಾಗಿ ಪೂಜೆಗೈವೆ ಒಲುಮೆಯಂತೆ ನೀನುಗೈದು, ಶುದ್ಧವೋ ಅಶುದ್ಧವೋ ನಾ ಕಾಣೆ ದೇವನೇ. ಸೂರ್ಯಪುತ್ರನೇ ನೀನು ಕರುಣೆ ಸಯ, ಸೂರ್ಯಪುತ್ರನೇ ನೀನು ಕರುಣಿಸಯ. ನಿತ್ಯ ಸಾಮ್ರಾಣಿವಾಸ ದಾರಿ ತೋರಯ ಹಯ್ಯ, ದಾರಿ ತೋರಯ.
ಇಲ್ಲಿ ನಾನು ತಾರೆಯ ಮರದಾರಡಿಯಲ್ಲಿ ನಾನು ಭಜನೆಯ ಮಾಡುವೆ ಶನಿದೇವ. ನಿತ್ಯವು ನಿನ್ನನು ಪೂಜೆಯಗೈಯು ಎನ್ನನು ಸಲಗೋ ಎನ್ನಪ್ಪ, ಎನ್ನನು ಸಲಗೋ ಎನ್ನಪ್ಪ. ಕಾಪಾಡು ಬಾರೋ ಶನಿದೇವ, ಎನ್ನನು ಸಲಗೋ ಎನ್ನಪ್ಪ. ಕಾಪಾಡು ಬಾರೋ ಶನಿದೇವ, ಕಾಪಾಡು ಬಾರೋ ಶನಿದೇವ, ಕಾಪಾಡು ಬಾರೋ ಶನಿದೇವ. ಆಹಾ, ಪರಮಾತ್ಮ, ಶನಿರಾಜ, ಕಾಗವಾಹನ, ಕಲಿಪುರುಷ, ನಿನ್ನ ಮಹಿಮೆಯು ಎಂತಹ ಅದ್ಭುತವಾದದ್ದು ದೇವ. ಇನ್ನೇನೇನು ಕಷ್ಟವನ್ನು ತಂದೊಡ್ಡುವೆಯೋ, ನಿನ್ನ ಇಚ್ಛೆ ಇದ್ದಂತಾಗಲಿ ಪರಮಾತ್ಮ. ಇದು ನಿನ್ನನ್ನೇ ಜ್ಞಾನಿಸುತ್ತ ನಾನಿನ್ನು ಮುಂದಕ್ಕೆ ಹೋಗುವೆನು ಪರಮಾತ್ಮ. ಬಲ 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 ಎನಗಾದು ಸಮರಿ ವೇಳೆಗೆ ಬಲ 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 ಎನಗಾದು ಸಮರಿ ವೇಳೆಗೆ ಹರಿಯ ಬೆಳೆದು ಹರನ ಬೆಳೆದು ಕಷ್ಟವನ್ನು ಕೊಟ್ಟೆನು. ಹರಿಯ ಬೆಳೆದು ಹರನ ಬೆಳೆದು ಕಷ್ಟವನ್ನು ಕೊಟ್ಟೆನು. ಬಲ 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 ಎನ್ನ ಯಾರು ಸಮರಿಯೊಳಗೆ ಓರು ಲೋಕದಲ್ಲಿ ನನಗೆ ಎದುರು ಯಾರು ನಿಲ್ಲುವರು. ಓರು ಲೋಕದಲ್ಲಿ ನನಗೆ ಎದುರು ಯಾರು ನಿಲ್ಲುವರು. ದೇವಾದಿ ದೇವತೆಗಳು ದೇವಾದಿ ದೇವತೆಗಳು ಕಡೆಗೊಡನೆ ಕಡೆಗುವರು. ಬಲ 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 ಎನ್ನ ಯಾರು ಸಮರಿಯೊಳಗೆ ನನಗೆ ಎದುರಾಗಿ ನಿಲ್ಲುವರು ಯಾರು ಇಲ್ಲವು. ಸೂರ್ಯ ಬುದ್ಧ ನೆನೆಸಿದ ಧನ್ಯನಲ್ಲವೇ ಧನ್ಯನಲ್ಲವೇ ಇರಲಿ. ಓ ನೀಚನಾದ ನಳನು ಸತಿಯನ್ನು ಹೊಗಲೆಂಬ ಪರಿತಾಪದಿಂದ ಈ ಅಘೋರವಾದ ಕಾಡಿನಲ್ಲಿ ಕಷ್ಟಪಡುತ್ತಾ ಬರುತ್ತಿರುವನು. ಬರಲಿ ಬರಲಿ, ನನ್ನ ಮಾಯಾಶಕ್ತಿಯಿಂದ ನಾನು ಒಂದು ಅಗ್ನಿಯನ್ನು ನಿರ್ಮಿಸಿ ಓ ಅಗ್ನಿಯಲ್ಲಿ ಒಂದು ಸರ್ಪವನ್ನು ಸಿಕ್ಕುವಂತೆ ಮಾಡಿ ಓ ನೀಚ ನಳನು ಓ ಸರ್ಪವನ್ನು ಬಿಡಿಯುವಂತೆ ಮಾಡಿ ಆ ಸರ್ಪವು ಅವನನ್ನು ಕಚ್ಚುವಂತೆ ಮಾಡಿ ಅವನ ರೂಪು ವಿಕಾರವಾಗುವಂತೆ ಮಾಡುತ್ತೇನೆ. ಬಿಡುವೆನೆ, ನಾನು ಚಲಿಸಿದ ಮೇಲೆ ಬಿಡುವೆನೆ. ಜೈ ಕರಿಮಾಯ ಪರಮಾತ್ಮ. ಪರಮಾತ್ಮ, ಈ ಅಗ್ನಿಯಲ್ಲಿ ಸುಟ್ಟಿ ಭಸ್ಮವಾಗುತ್ತಿದ್ದೇನೆ. ನನ್ನನ್ನು ಕಾಪಾಡೋರು ಯಾರೂ ಇಲ್ಲವಲ್ಲ. ಪರಮಾತ್ಮ, ನೀನು ದುಷ್ಟ ಜಂತುವು. ನಿನ್ನನ್ನು ನೀನು ದುಷ್ಟ ಜಂತುವು. ನಿನ್ನನ್ನು ಮುಟ್ಟಿದರೆ ಇನ್ನೇನು ಕಷ್ಟ ಬರುವುದು. ಕಷ್ಟ ಕಾಲದಲ್ಲಿ ಕಾಪಾಡುವುದೇ ಒಂದು ರಾಜಧರ್ಮ. ಇರಲಿ, ಇದನ್ನು ತೆಗೆದುಕೊಂಡು ಹೋಗಿ ಸರೋವರದ ಬಳಿಯಲ್ಲಿ ಬಿಡುವೆನು. ಮಾಡುವುದೇ ಒಂದು ರಾಜಧರ್ಮ. ನಾನೊಬ್ಬ ರಾಜ. ಇದನ್ನು ತೆಗೆದುಕೊಂಡು ಹೋಗಿ ಸರೋವರದ ಬಳಿಯಲ್ಲಿ ಬಿಡುವೆನು. ಪರಮಾತ್ಮ, ಪರಮಾತ್ಮ, ರಮಾನಿತ್ಯವೆಂದು ಬಿಡಿದರೆ
ರಮಾಣಿಕ್ಯವನ್ನು ಬಿಡಿದರೆ ಪೂರಿ ಕೆಣ್ಣದಂತಾಯಿತು ಕಟ ಪರಮಾತ್ಮ ಪೂರ್ವ ಜನ್ಮದ ಫಲವೋ ಪೂರ್ವ ಜನ್ಮದ ಫಲವೋ ಮೀರಿದ ಶನಿ ಮಾಯೆಯೋ ಹಕಟ ಹಕಟ ಪರಮಾತ್ಮ ತಡೆಯನು ತಾಪವನ್ನು ಈ ಪಾದೆಯ ತಡೆಯನು ತಾಪವನ್ನು ದೇವಾ ದೇವಾ ವಿಷದ ಬಾಧೆಯು ಹಸಿವನ್ನು ತೋರ್ಪುವುದು ವಿಷದ ಬಾಧೆಯು ಹಸಿವನ್ನು ತೋರ್ಪುವುದು ಕುಸುಮವನ್ನವಾಯಿತು ದೇಹ ಕುಸುಮವನ್ನವಾಯಿತು ದೇಹ ತಡೆಯನು ಪಾಪವನ್ನು ಈ ಬಾಧೆಯ ತಡೆಯನು ಪಾಪವನ್ನು ದೇವಾ ದೇವಾ ಶನಿದೇವಾ ವಿಷದ ಬಾಧೆಯೋ ಹಸಿವನ್ನು ತೋರ್ಪುವುದು ಪರಮಾತ್ಮ ವಿಷದ ಬಾಧೆಯೋ ಹಸಿವನ್ನು ತೋರ್ಪುವುದು ಕುಸುಮವರ್ಣವಾಯಿತು ದೇಹ ಕುಸುಮವರ್ಣವಾಯಿತು ದೇಹ ತಡೆಯನು ತಾಪವನ್ನು ಈ ಬಾಧೆಯ ತಡೆಯನು ತಾಪವನ್ನು ದೇವಾ ದೇವಾ ಶನಿದೇವ ಪರಮಾತ್ಮ ಪರಮಾತ್ಮ ವಿಷದ ಬಾಧೆಯನ್ನು ತಾಳದ ಪ್ರೇಮದಿಂದ ರತ್ನವನ್ನು ಮುಟ್ಟಿದರೆ ಭೂರಿ ಕೆಂಡವಾಗಿ
ಎನ್ನ ಕರವನ್ನು ಕಚ್ಚಿತು. ವಿಷದ ಬಾಧೆಯಂತೂ ಸಹಿಸಲಾರೆಂದು ನನ್ನ ರೂಪವೂ ಕೆಟ್ಟಿತು. ಹಾ ಪರಮಾತ್ಮ, ನಿನ್ನ ಮಹಿಮೆಯು ಇನ್ನೂ ಎಂತೆಂತಹ ಕಾರ್ಯವನ್ನು ನಡೆಸುವುದು ತಂದೆ. ಪರಮಾತ್ಮ ಶನೀಶ್ವರ, ನಿನ್ನ ಇಚ್ಛೆಯಿದ್ದಂತಾಗಲಿ ಇನ್ನೇನು ಕಾರ್ಯವನ್ನು ನಡೆಸುವೆಯೋ? ನಿನ್ನ ಇಚ್ಛೆಯಿದ್ದಂತಾಗಲಿ ನಡೆಸುವರಾಗು ತಂದೆ, ನಡೆಸುವರಾಗು. ದೇವಾದಿ ದೇವ ಶ್ರೀಶೇನಿ ದೇವ ಕಾಪಾಡೋ ಮದದೆಯೂ ಇಲ್ಲ, ಮಕ್ಕಳು ಇಲ್ಲ, ಅನಾಥ ನಾನಾದೆ ದೇವ, ಅನಾಥ ನಾನಾದೆ. ಮದದೆಯೂ ಇಲ್ಲ, ಮಕ್ಕಳು ಇಲ್ಲ, ಅನಾಥ ನಾನಾದೆ ದೇವ. ಕುರುರೂಪು ನನಗೆ ತಂದೆಯೋ ದೇವ, ಕುರುರೂಪು ನನಗೆ ತಂದೆಯೋ ದೇವ. ನಿನಗೀಗ ಸಂತೋಷವೇ ದೇವ, ನಿನಗೀಗ ಸಂತೋಷವೇ. ದೇವಾದಿ ದೇವ ಶ್ರೀಶೈಲಿ ದೇವ, ಕಾಪಾಡು ಬಾಧೆಯನ್ನು ನಾ ತಾಳಲಾರೆ, ಪರಿಹರಿಸೋ ದೇವ ದೇವ, ಪರಿಹರಿಸೋ ದೇವ. ಪರಮಾತ್ಮ, ನಿನ್ನ ಮಹಿಮೆಯು ಎಂತಹ ಅದ್ಭುತವಾದದ್ದು ದೇವ. ಏ ಜಗದೀಶ್ವರ, ಶಂಕರ, ನಿನಗೆ ನಾನು ಮಾಡಿದ ಅಪರಾಧವೇನು ತಂದೆ? ಅಪರಾಧವೇನು? ಮಡದಿ ಮಕ್ಕಳನ್ನು ಪರರು ಪಾಲು ಮಾಡಿ, ರಾಜ್ಯ ಕೋಶಾದಿಗಳನ್ನು ಪರರು ಪಾಲು ಮಾಡಿ, ಈ ಘೋರವಾದ ಅರಣ್ಯದಲ್ಲಿ
ಉಣ್ಣಲು ಅನ್ನವಿಲ್ಲದೆ, ಕುಡಿಯಲು ನೀರಿಲ್ಲದೆ, ಒದೆಯಲು ವಸ್ತ್ರವಿಲ್ಲದೆ ಎಲ್ಲವನ್ನು ಮಾಯ ಮಾಡಿದೆ ಪರಮಾತ್ಮ. ನಂಬಿದ ಸತಿಯಾದ ನನ್ನ ಸುಮಕೋಮಲೆಯಾದ ದಮಯಂತಿಯನ್ನು ಅರಣ್ಯ ಪಾಲು ಮಾಡಿ, ಪುತ್ರನನ್ನು ಪರರು ಪಾಲು ಮಾಡಿ, ಈ ಪಾಪಿಯಾದ ನತದುಷ್ಟನಳನು ಪರಮಾತ್ಮ ಇನ್ನೂ ಜೀವದಿಂದಿರಬೇಕೇ? ಜಗದೀಶ್ವರ, ಇದು ನಿನಗೆ ಸಂತೋಷವಿದ್ದರೆ ನಿನ್ನ ಪಾದಾರವಿಂದದಲ್ಲಿ ನನ್ನನ್ನು ಸೇರಿಸಿಕೊಂಡು ಕೃತಾರ್ಥನನ್ನಾಗಿ ಮಾಡು ದೇವ, ಕೃತಾರ್ಥನನ್ನಾಗಿ ಮಾಡು. ನಾನಿನ್ನು ಈ ಕಷ್ಟವನ್ನು ಅನುಭವಿಸಲಾರೆ ಪರಮಾತ್ಮ, ಸಹಿಸಲಾರೆ ಸಹಿಸಲಾರೆ ಸಹಿಸಲಾರೆ, ಖಂಡಿತ ಸಹಿಸಲಾರೆ. ಪರಮಾತ್ಮ, ಇದು ನಿನ್ನನ್ನೇ ಸ್ಮರಿಸುತ್ತಾ ಈ ಮಾರ್ಗವಾಗಿ ಹೋಗುವೆನು ಪರಮಾತ್ಮ.